हाय, वेलकम टू श्वेता व्लॉग्स। सो ಈಗ ನಾವು ಎಂಟರ್ ಆಗ್ತಿದ್ದೀವಿ ಬನವಾಸಿಗೆ। ಸೋ ಬನವಾಸಿ ಉತ್ತರ ಕರ್ನಾಟಕದಲ್ಲಿದೆ, ಶಿರಸಿ ಇಂದ ನೀವು ಇಲ್ಲಿಗೆ ಹೋಗಬಹುದು। ಅಂಡ್ ಇಟ್ ಈಸ್ ವೆರಿ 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 ಇಂಪಾರ್ಟೆಂಟ್ ಪ್ಲೇಸ್ ಇನ್ ಇಂಡಿಯನ್ ಹಿಸ್ಟರಿ। ಸೋ ಆಲ್ಮೋಸ್ಟ್ ನಾವು ಇಂಡಿಯನ್ ಹಿಸ್ಟರಿ ಓದಿದರೆ ಸ್ಕೂಲಲ್ಲಿ ಇದರ ಬಗ್ಗೆ ನಮಗೆ ಲೆಸನ್ಸ್ ಅಲ್ಲಿ ಖಂಡಿತ ಇರುತ್ತೆ। ಸೊ ವಿ ಆರ್ ರೀಚಿಂಗ್ ಆಲ್ಮೋಸ್ಟ್, ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ಹಳ್ಳಿ ಈ ಥರನೇ ಇದೆ। ಆ್ಯಂಡ್ ಇದು ನಿಮಗೆ ದೇವಸ್ಥಾನದ ಸುತ್ತ ಇರುವಂತಹ ಗೇಟ್। ಸೊ ಪಕ್ಕದಲ್ಲಿ ನಾವು ಹೋಗ್ತಾ ಇದ್ದೀವಿ, ಆ್ಯಕ್ಚುಲಿ ದ ಟುವರ್ಡ್ಸ್ ದ ಲೆಫ್ಟ್ ನೀವು ನೋಡ್ತಾ ಇರೋದು ದೇವಸ್ಥಾನದ ಗೇಟ್। ಸೊ ಇದು ದೊಡ್ಡ ಮಂಟಪ ಇದೆ ಅಲ್ಲಿ ಮರದ್ದು। ಆ್ಯಂಡ್ ಇಲ್ಲಿ ನಾವು ಎಂಟರ್ ಆಗ್ತಾ ಇದ್ದೀವಿ, ಇದೆಲ್ಲ ಅಂಗಡಿಗಳು ಅದ್ರ ಮುಂದೆ ಇರೋದು। ಸೊ ಇಲ್ಲಿ ಮುಂದೆ ಒಂದು ಬೋರ್ವೆಲ್ ಹಾಕಿದ್ದಾರೆ, ಸೊ ಕಾಲು ಎಲ್ಲ ನೀವಿಲ್ಲ ತೊಳ್ಕೊಂಡು ದೇವಸ್ಥಾನನ ಎಂಟರ್ ಆಗಬಹುದು। ಆ್ಯಂಡ್ ಇಟ್ ಈಸ್ ಯೂಸ್ಫುಲ್ ಫಾರ್ ದ ಪೀಪಲ್ ಆಲ್ಸೋ, ಯಾರಲ್ಲಿ ಸುತ್ತಮುತ್ತ ಇದ್ದಾರೆ ಅವರಿಗೆ ನೀರು ಬೇಕು। ಈ ದೊಡ್ಡ ಮರದ ತೇರನ್ನು ಜಾತ್ರೆಯಲ್ಲಿ ಮಾತ್ರ ಯೂಸ್ ಮಾಡೋದು। ಆ್ಯಂಡ್ ಫ್ರಂಟಲ್ಲಿ ನೀವು ನೋಡ್ಬೋದು ತುಂಬ ಜಾಗ ಇದೆ, ಸೊ ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡ್ಬೋದು ಆ್ಯಸ್ ಆಫ್ ನೌ। ಆಮೇಲೆ ಮುಂದೆ ಎಲ್ಲ ನಿಮಗೆ ಅಂಗಡಿ ಇರೋದ್ರಿಂದ ಅಲ್ಲೇ ನಿಮಗೆ ಪೂಜೆ ಸಾಮಾನೆಲ್ಲ ಸಿಗುತ್ತೆ। ರೈಟ್ ನಾವು ಇದನ್ನು ಗೌರ್ಮೆಂಟ್ ಅವರು ಟೇಕ್ ಓವರ್ ಮಾಡಿದ್ದಾರೆ, ಹಂಗಾಗಿ ನಿಮಗೆ ಈ ಬೋರ್ಡ್ ಎಲ್ಲ ಲಾಸ್ಟ್ ಟೈಮ್ ಇರಲಿಲ್ಲ, ಸೊ ದಿಸ್ ಇಸ್ ಆಲ್ ನ್ಯೂ। ಸೊ ಈಗ ಅವರು ಅದನ್ನು ಇಂಪ್ರೂವ್ ಮಾಡ್ತಾ ಇದ್ದಾರೆ, ಸೊ ದೇ ಹ್ಯಾವ್ ಪುಟ್ ಅಪ್ ಈ ಥರ ಬೋರ್ಡ್ ಏನಿದೆ, ನೀವು ಯಾವ್ಯಾವ ಸುತ್ತಮುತ್ತ ಪ್ಲೇಸಸ್ ನೋಡ್ಬೋದು ಆ್ಯಸ್ ಎ ಟೂರಿಸ್ಟ್, ಸೊ ಅದನ್ನೆಲ್ಲ ಹಾಕಿದ್ದಾರೆ। ಸೊ ದೇ ಆರ್ ಟ್ರೈಂಗ್ ಟು ಇಂಪ್ರೂವ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು। ಆ್ಯಂಡ್ ದಿಸ್ ಇಸ್ ದ ಎಂಟ್ರೆನ್ಸ್ ಫಾರ್ ದ ಟೆಂಪಲ್, ಸೊ ಇಲ್ಲಿಂದ ನಾವು ಒಳಗಡೆ ಹೋಗಬಹುದು ದೇವಸ್ಥಾನದ ಒಳಗಡೆ। ಆ್ಯಂಡ್ ಇಟ್ ಈಸ್ ಪ್ಯೂರ್ಲಿ ಮೇಡ್ ಆಫ್ ಸ್ಟೋನ್, ಸೊ ಇಲ್ಲಿ ನಿಮಗೆ ಜಾಸ್ತಿ ಸ್ಟೋನಿಂದೆ ಫುಲ್ ದೇವಸ್ಥಾನ ಇರೋದು। ಆ್ಯಂಡ್ ಈಗ ಕೋವಿಡ್ ಇರೋದ್ರಿಂದ ಅಲ್ಲೆಲ್ಲ ಚೆಕ್ಕಿಂಗ್ ಎಲ್ಲ ನಡೀತಾ ಇದೆ, ಆ್ಯಂಡ್ ಒಬ್ಬರು ಪೊಲೀಸ್ ಅವರು ಅಲ್ಲಿ ಬಿಟ್ಟಿದ್ದಾರೆ। ಸೊ ಇದು ರೀಸೆಂಟಾಗಿ ಟೇಕ್ ಓವರ್ ಮಾಡಿರೋದು ಗೌರ್ಮೆಂಟ್ ಅವರು, ನಾಟ್ ಈವನ್ 1 ಮಂತ್ ನಾವು ಹೋದಾಗ। ಸೊ ಇನ್ನು ಎಲ್ಲ ಈಗ ಅವರು ಏನೇನು ಮಾಡಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ। ಸೊ ಇಲ್ಲೆಲ್ಲ ತುಂಬ ಚೆನ್ನಾಗಿ ಗಾರ್ಡನ್ ಆಗಿದೆ, ಮೊದಲು ಇಲ್ಲಿ ಗಾರ್ಡನ್ ಎಲ್ಲ ಇರಲಿಲ್ಲ, ಈ ಥರ ಫುಲ್ ಡ್ರೈ ಡ್ರೈ ಆಗಿ ಮತ್ತು ತುಂಬ ಇದಾಗಿ ಇತ್ತು, ಈಗ ತುಂಬ ಗ್ರೀನರಿ ಆಗಿ ಮತ್ತು ಚೆನ್ನಾಗಿ ಗಾರ್ಡನ್ಸ್ ಎಲ್ಲ ಪ್ರಿಪೇರ್ ಮಾಡಿದ್ದಾರೆ। ಸೊ ತುಂಬಾ ಚೆನ್ನಾಗಿ ಈಗ ಇಲ್ಲಿ ಗಾರ್ಡನಲ್ಲಿ ಹೂವೆಲ್ಲ ಬಂದಿದೆ, ಆ್ಯಂಡ್ ಟ್ರಸ್ಟ್ ಅವರು ಇದನ್ನು ಮಾಡಿದರು ಅಂತ ಗೊತ್ತಾಯಿತು। ಆ್ಯಂಡ್ ನಾವು ಟ್ರೈಯಿಂಗ್ ಟು ಇಂಪ್ರೂವ್, ಇಲ್ಲಿ ತುಂಬ ಬಿಸಿಲಿರುತ್ತೆ ಅದಕ್ಕೆ ಗ್ರೀನ್ ಕಲರ್ ಮ್ಯಾಟ್ಸ್ ಹಾಕಿದಾರಲ್ಲ ಅದ್ರ ಮೇಲೆ ನಡ್ಕೊಂಡು ಹೋದರೆ ನಿಮಗೆ ಕಾಲು ಸುಡೋದಿಲ್ಲ। ಆ್ಯಂಡ್ ಇದು ದಿಸ್ ಇಸ್ ದ ಎಂಟ್ರೆನ್ಸ್, ಇದು ಕಂಬ ಯೂಶಲಿ ದೇವಸ್ಥಾನದ ಮುಂದೆ ಇರುತ್ತಲ್ಲ ಆ ಥರದ್ದೇ ದೊಡ್ಡ ಕಂಬ ಇದೆ। ಆ್ಯಂಡ್ ನೀವು ನೋಡ್ಬೋದು ಫುಲ್ ದೇವಸ್ಥಾನ ಕಲ್ಲಲ್ಲೇ ಮಾಡಿರೋದು। ಇದು ಆ್ಯಕ್ಚುಲಿ ನೀವು ಹಿಸ್ಟರಿ ಓದಿದ್ರೆ ಸ್ಕೂಲಲ್ಲಿ ನಿಮಗೆ ಇದ್ರ ಬಗ್ಗೆ ಮೆನ್ಷನ್ ಮಾಡಿರೋದು ಗೊತ್ತಾಗುತ್ತೆ। ಸೊ ಇದಕ್ಕೆ ನಾವು ಈಗ ಬನವಾಸಿ ಅಂತ ಹೇಳ್ತೀವಿ, ಬಟ್ ಹಿಂದಿನ ಕಾಲದಲ್ಲಿ ಇದು ಮಯೂರವರ್ಮ ಅಂತ ಏನು ನಮ್ಮ ರಾಜ ಇದ್ದ, ಸೊ ಅದು ಪಂಪನ ಬನವಾಸಿ ಅಂತ ಆವಾಗ ರೂಲರ್ ಹೆಸರು ಇಟ್ಟಿದ್ದು। ಸೊ ಇಟ್ ವಾಸ್ ವೆರಿ ಫೇಮಸ್ ಆ್ಯಸ್ ಪಂಪನ ಬಸದಿ ಅಥವಾ ಬನವಾಸಿ ಅಂತ, ಬಸದಿಗಳಲ್ಲಿ ಬನವಾಸಿ ತುಂಬ ಫೇಮಸ್ ಆಗಿತ್ತು। ಸೊ ಇದು 2nd ಸೆಂಚುರಿಲಿ ಆ್ಯಕ್ಚುಲಿ ಟೆಂಪಲ್ ಕಟ್ಟಕ್ಕೆ ಶುರು ಮಾಡಿದ್ದು, ಆ್ಯಂಡ್ ಇಟ್ ಹ್ಯಾಸ್ 5 ಮಂಟಪ್ಸ್, ಅಂದರೆ ಪಾರ್ಟ್ ಬೈ ಪಾರ್ಟ್ ಕಟ್ಟಿರೋದಿದ್ದು, ಒಂದೇ ಸತಿ ಕಟ್ಟಿಲ್ಲ। ಹಂಗಾಗಿ ಇದನ್ನು ನೀವು ಅಲ್ಲಿ ಹೋಗಿ ಹಿಸ್ಟ್ರಿ ಕೇಳಿದರೆ ತುಂಬಾ ಚೆನ್ನಾಗಿದೆ, ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ। ಸೊ ನನ್ನ ಹಸ್ಬೆಂಡ್ ಆ್ಯಂಡ್ ವಾಸ್ ಬಿಝಿ ಇನ್ ಟೇಕಿಂಗ್ ಫೋಟೋಶೂಟ್ಸ್ ಬಿಕಾಸ್ ತುಂಬಾ ಚೆನ್ನಾಗಿ ಗಾರ್ಡನ್ ಎಲ್ಲ ಬಂದಿತ್ತು। ಸೊ ಬನವಾಸಿಲಿ ಮೊದಲು ರೂಲ್ ಮಾಡ್ತಾ ಇದ್ದಿದ್ದು ಪಂಪ, ಸೊ ಪಂಪನಿಗೆ ಇದು ಕ್ಯಾಪಿಟಲ್ ಆಗಿತ್ತು। ಸೊ ಕನ್ನಡ ಎಂಪರರ್ ಕದಂಬ ಟೈಮಲ್ಲಿ ಮಯೂರವರ್ಮ ರೂಲ್ ಮಾಡುವಾಗ ಇದನ್ನು ಹಿ ಹ್ಯಾಡ್ ಕ್ಯಾಪ್ಟ್ ಇಟ್ ಆ್ಯಸ್ ಎ ಕ್ಯಾಪಿಟಲ್। ಸೊ ಈಗ ಇದನ್ನು ತುಂಬಾ ಇದಾಗಿ, ಅಂದರೆ ತುಂಬ ಕಮ್ಮಿ ಜನಕ್ಕೆ ಗೊತ್ತಿದೆ, ಬಟ್ ಆವಾಗ ಇದು ತುಂಬಾ ಫೇಮಸ್ ಬಸದಿಗಳಲ್ಲಿ ಬನವಾಸಿ ತುಂಬಾ ಫೇಮಸ್। ಆ್ಯಂಡ್ ನನಗೂ ನೆನಪಿದೆ, ನನ್ನ ಸ್ಕೂಲಲ್ಲಿ ನಾನು ಇದನ್ನು ಓದಿದ್ದೀನಿ, ಆ್ಯಂಡ್ ಇಟ್ ವಾಸ್ ಕ್ವೈಟ್ ಇಂಟ್ರೆಸ್ಟಿಂಗ್ ಟು ಸೀ ದಿಸ್। ಸೊ ನೀವು ಸುತ್ತ ನೋಡ್ಬೋದು, ಇಲ್ಲಿ ತುಂಬ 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 ದೇವಸ್ಥಾನಗಳಿದೆ ಚಿಕ್ಕ ಚಿಕ್ಕದು। ಸೊ ಇಲ್ಲಿ ಎಲ್ಲ ದೇವರುಗಳು ಇದೆ ಅಂತ ಹೇಳ್ತಾರೆ, ಯಮಯಿಂದ ಹಿಡಿದು ಅಗ್ನಿ, ವರುಣ, ವಾಯು, ಕುಬೇರ, ವೀರಭದ್ರ, ಸೊ ಎಲ್ಲ ದೇವರುಗಳು ಇಲ್ಲಿ ನೆಲೆಸಿದ್ದಾರೆ। ಸೊ ಅವರಿಗೆ ಬೇರೆ ಬೇರೆ ಚಿಕ್ಕ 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 ಟೆಂಪಲ್ಗಳನ್ನು ಮಾಡಿದ್ದಾರೆ। ಸೊ ಈ ಸುತ್ತಮುತ್ತ ನೀವೇನು ನೋಡ್ತಿದ್ದೀರಾ ಹಿಂದೆ ಎಲ್ಲ ಎಲ್ಲದನ್ನು ದೇವಸ್ಥಾನವೇ, ಒಂದೊಂದು ದೇವ್ರಿಗೂ ಒಂದೊಂದು ದೇವಸ್ಥಾನ ಇಲ್ಲಿ ಮಾಡಿದ್ದಾರೆ।
ಆ್ಯಂಡ್ ಇಟ್ ಈಸ್ ವೆರಿ ನೈಸ್ ಕೆತ್ತನೆ ಎಲ್ಲ ಮಾಡಿರುವುದು, ಏನಿದೆ ಇದೆಲ್ಲ ಕಲ್ಲಲ್ಲೇ ಮಾಡಿರೋದು. ಸೊ ಶಿಲ್ಪಿಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಇಟ್ ಈಸ್ ವೆರಿ ನೈಸ್, ನೀವು ಫುಲ್ ದೇವಸ್ಥಾನ ಸುತ್ತನೂ ಆರಾಮಾಗಿ ಸುತ್ತಬೋದು ಆ್ಯಂಡ್ ಫೋಟೋಶೂಟ್ಸು ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿ ಅಲ್ಲಿ ನಿಮಗೆ ಫೋಟೋಸ್ ಬರುತ್ತೆ. ಸೊ ದಿಸ್ ಇಸ್ ದ ಎಂಟ್ರೆನ್ಸ್. ಸೊ ನೋಡ್ಬೋದು ನೀವು, ಇದು ನಂದಿ. ಸೊ ಈ ಥರ ಇದೆ ಎಂಟ್ರೆನ್ಸಲ್ಲಿ. ಕಂಬಗಳೆಲ್ಲ ತುಂಬಾ ಹಳೆಯ ಸ್ಟೈಲಲ್ಲಿ ಮಾಡಿದ್ದಾರೆ ಆ್ಯಂಡ್ ಎಲ್ಲದನ್ನು ಸಿಂಗಲ್ ಪೀಸ್ ಸ್ಟೋನ್ಸಲ್ಲಿ ಕೆತ್ತಿರುವಂಥದ್ದು. ಸೊ ಈ ಬಸವಣ್ಣಂದು ತುಂಬಾ ಫೇಮಸ್. ಯಾಕೆ ಅಂದರೆ ಆ್ಯಕ್ಚುಲಿ ಬಸವಣ್ಣ ಯಾವಾಗಲೂ ಸ್ಟ್ರೈಟಾಗಿ ನೋಡ್ತಾ ಇರ್ತಾರೆ. ಆ ಥರದ್ದೇ ಬಸವಣ್ಣ ಎಲ್ಲ ಶಿವನ ದೇವಸ್ಥಾನದಲ್ಲೂ ಇರೋದು. ಆದರೆ ಈ ಬಸವಣ್ಣ ಏನಿದೆ ಇದು ಸ್ಲ್ಯಾಂಟಾಗಿ ನೋಡ್ತಾ ಇದ್ದಾರೆ. ಸೊ ನಾನು ರೀಸನ್ ನಿಮಗೆ ಹೇಳ್ತೀನಿ ಏನಕ್ಕೆ ಅಂತ. ಬಟ್ ಇಟ್ ಈಸ್ ಅ ವೆರಿ ಬಿಗ್ ಬಸವಣ್ಣ. ಆಮೇಲೆ ಈ ಜಾಗದಲ್ಲಿ ಏನು ರೌಂಡ್ ಕಾಣಿಸ್ತದೆ, ಸೊ ಹಿಂದಿನ ಕಾಲದಲ್ಲಿ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಇಲ್ಲಿ ನೀವು ನೋಡ್ತಾ ಇರುವುದು ಮಧುಕೇಶ್ವರ ಸ್ವಾಮಿದು ವಿಗ್ರಹ. ಸೊ ಇಲ್ಲಿ ದೊಡ್ಡ ಶಿವನ ವಿಗ್ರಹ ಇದೆ. ಸೊ ಇದು ಮಧುಕೇಶ್ವರ ಅಂತ ಹೇಳ್ತಾರೆ. ಯಾಕೆ ಅಂದರೆ ದ ಸ್ಟೋನ್ ಈಸ್ ಲೈಕ್ ಹನಿ ಕಲರ್. ಸೊ ಜೇನುತುಪ್ಪದ ಕಲರ್ ಇರುವುದರಿಂದ ಮಧು ಅಂತ ಹೇಳೋದು ಜೇನಿಗೆ. ಸೊ ಮಧುಕೇಶ್ವರ ಅಂದರೆ ಜೇನಿನ ಕಲ್ಲರಲ್ಲಿರುವಂತಹ ಈಶ್ವರ ಅಂತ ಹೇಳ್ಬಿಟ್ಟು. ಸೊ ಇದು ತುಂಬ ಒಳಗಡೆ ಇದೆ, ಹಾಗಾಗಿ ತುಂಬ ಲೈಟ್ ಇಲ್ಲ. ಸೊ ಬಟ್ ಯು ಕ್ಯಾನ್ ಸೀ. ಸೊ ಇಟ್ ಈಸ್ ವೆರಿ ನೈಸ್, ದೊಡ್ಡದು. ಸೊ ಸುತ್ತಮುತ್ತ ಆಚೆ ಬಂದರೆ ನಿಮಗೆ ಇಲ್ಲಿ ಬೇಕಾದಷ್ಟು ದೇವರುಗಳು ಸಿಗುತ್ತೆ. ಸೊ ಇಲ್ಲಿ ಮಾಯಾದೇವಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇಲ್ಲ ಕಲ್ಲು, ಅಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಆ್ಯಂಡ್ ಯಲ್ಲಮ್ಮ ಪ್ರಭು ಅವರು ಅವರಿಗೆ ಮ್ಯೂಸಿಕ್ನ ನುಡಿಸ್ತಾ ಇದ್ರು ಅಂತ ನನಗೆ ಗೊತ್ತಾಯಿತು. ಸೊ ಇಲ್ಲಿ ಇದು ಪಕ್ಕದಲ್ಲಿರುವಂತಹ ದೇವಸ್ಥಾನ, ಇದು ಪಾರ್ವತಿ ದೇವಸ್ಥಾನ. ಸೊ ಈಶ್ವರಂದು ಪಕ್ಕದಲ್ಲಿ ಪಾರ್ವತಿಯ ದೇವಸ್ಥಾನ ಮಾಡಿದ್ದಾರೆ. ಆ್ಯಂಡ್ ಇಟ್ ಈಸ್ ವೆರಿ ನೈಸ್, ನೋಡ್ಬೋದು ದೊಡ್ಡ ದೇವಸ್ಥಾನ ಇದೆ ಪಾರ್ವತಿ ದೇವಿಗೇ. ಸೊ ಇದು ಇಲ್ಲಿ ಒಳಗಡೆ ಎಂಟ್ರಿ ಮಾಡಿದರೆ ನಾವು ಈ ಥರ ಫುಲ್ ಕಲ್ಲಲ್ಲಿ ಕೆತ್ತಿದ್ದಾರೆ. ಸೊ ಕೂರಕ್ಕೂ ಸಹ ಕಲ್ಲಲ್ಲೇ ನಿಮಗೆ ಜಗಲಿಗಳು ಸಿಗುತ್ತೆ. ಸೊ ಯು ಕ್ಯಾನ್ ಸಿಟ್ ದೇರ್. ಸೊ ಇದು ನಮ್ಮ ಪಾರ್ವತಿಯವರ ದೇವಸ್ಥಾನ. ಸೊ ನೋಡ್ಬೋದು ವಿಗ್ರಹ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ತುಂಬಾ ಚೆನ್ನಾಗಿದೆ ನಿಂತಿರುವ ಪೊಸಿಷನಲ್ಲಿರುವಂತಹ ದೇವಿ ಇಲ್ಲಿ ಇರೋದು. ಸೊ ಈಗ ಎಲ್ಲ ತುಂಬ ಇಂಪ್ರೂವೈಸ್ ಮಾಡಿ ಗ್ಲಾಸ್ ಡೋರ್ಸ್ ಎಲ್ಲ ಹಾಕಿದ್ದಾರೆ. ಸೊ ನೀವು ಹಂಗೇ ನೋಡ್ಬೋದು ಈ ಥರ. ಮೊದಲು ಇದು ಆ್ಯಕ್ಚುಲಿ ಕ್ಲೋಸ್ ಮಾಡಿದರೆ ಕವರ್ ಆಗಿಬಿಡ್ತಿರ್ತಿತ್ತು, ಬಟ್ ಈಗ ಇದನ್ನು ಚೇಂಜ್ ಮಾಡಿ ಈ ಥರ ಮಾಡಿದ್ದಾರೆ. ಸೊ ಇಲ್ಲಿ ಸ್ಪೆಷಾಲಿಟಿ ಏನು ಅಂದರೆ ನೀವು ನೋಡಿ ಈ ಹೋಲಲ್ಲಿ ನಿಮಗೆ ಪಾರ್ವತಿ ದೇವಿ ಕಾಣಿಸ್ತಾ ಇದ್ದಾರೆ ಅಲ್ವಾ. ಸೊ ನಾನು ಹೇಳಿದ್ದೆ ಅಲ್ಲಿ ಬಸವಣ್ಣನದು ಸ್ಟೋರಿ ಹೇಳ್ತೀನಿ ಅಂತ. ಸೊ ಇದರಲ್ಲಿ ಏನು ಅಂದರೆ ಏನಕ್ಕೆ ಬಸವಣ್ಣ ಸ್ಲ್ಯಾಂಟಾಗಿ ನೋಡ್ತಾ ಇದ್ದಾರೆ ಅಂದರೆ ದೇ ಬಿಲೀವ್ ದಟ್ ಬಸವಣ್ಣ ಒಂದು ಕಣ್ಣಲ್ಲಿ ಶಿವನ್ ನೋಡ್ತಾ ಇದ್ದಾರೆ ಮತ್ತು ಇನ್ನೊಂದು ಕಣ್ಣಲ್ಲಿ ಪಾರ್ವತಿ ದೇವಿನ ನೋಡ್ತಾ ಇದ್ದಾರೆ ಅಂತ. ಸೊ ಅವರು ಇಬ್ಬರೂ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಇಬ್ಬರೂ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ನಂಬ್ತಾರೆ. ಸೊ ಹಂಗಾಗಿ ಬಸವಣ್ಣ ಸ್ಟ್ರೈಟಾಗಿ ನೋಡ್ತಿಲ್ಲ. ಸೊ ನೀವು ನೋಡ್ಬೋದು ಅಲ್ಲಿ ಅಲ್ಲಿ ಆ್ಯಕ್ಚುಲಿ ನೀವು ಕಾಣಿಸುತ್ತೆ ದೇವಸ್ಥಾನದಿಂದ ಅಲ್ಲಿ ನಿಂತ್ಕೊಂಡು ಪೊಸಿಷನಲ್ಲಿ ನೋಡಿದರೆ ನೀವು ಕರೆಕ್ಟಾಗಿ ಬಸವಣ್ಣ ನೋಡ್ತಿರೋದು ಕಾಣಿಸುತ್ತೆ. ಸೊ ಇಲ್ಲಿ ಆರಾಮಾಗಿ ಕೂತ್ಕೊಂಡು ಮಕ್ಕಳು ಎಲ್ಲ ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಇಟ್ ಈಸ್ ರಿಯಲಿ ನೈಸ್ ಪ್ಲೇಸ್ ಟು ಸಿಟ್ ಆ್ಯಂಡ್ ರಿಲ್ಯಾಕ್ಸ್. ತುಂಬಾ ಬಿಸಿಲಿರುತ್ತೆ. ಸೊ ಹಾಗಾಗಿ ಆರಾಮಾಗಿ ಕಲ್ಲುಗಳಲ್ಲಿ ತಣ್ಣಗೆ ಇಲ್ಲಿ ಆ್ಯಕ್ಚುಲಿ ಕೂತ್ಕೊಬೋದು. ಆ್ಯಂಡ್ ಇಲ್ಲಿ ತುಂಬ ತುಂಬ ದೇವರುಗಳಿದೆ. ನೀವು ಅಲ್ಲಿ ಇರುವಂತಹ ಪೂಜಾರಿಗಳಿಗೆ ಈ ಥರ ಕೇಳಿದರೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಚಂಡಕೇಶ್ವರ, ಗಣೇಶ, ಕಡಲೆಕಾಳು ತಿನ್ನೋ ಆಂಜನೇಯ, ಈ ಥರ ತುಂಬಾ ಸ್ಟೋರೀಸ್ ಇದೆ. ಸೊ ನೀವು ಅದನ್ನು ಕೇಳಿದರೆ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ರಿಯಲಿ ನೈಸ್ ಪ್ಲೇಸ್ ಟು ವಿಸಿಟ್. ಮತ್ತು ತುಂಬಾ ಚೆನ್ನಾಗಿ ಇದೆ, ಮಕ್ಕಳಿಗೂ ಅಷ್ಟೇ ಇಷ್ಟ ಆಗುತ್ತೆ. ಆ್ಯಂಡ್ ಸುತ್ತಮುತ್ತ ನೀವು ನೋಡಬಹುದು ಆಲ್ ದ ಥಿಂಗ್ಸ್ ಹ್ಯಾವ್ ಸಮ್ ಹಿಸ್ಟಾರಿಕಲ್ ಕನೆಕ್ಷನ್ಸ್. ಸೊ ಇಲ್ಲಿ ತುಂಬಾ ಚೆನ್ನಾಗಿ ಕೆತ್ತನೆ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಎವ್ರಿ ನೌ ಆ್ಯಂಡ್ ದೆನ್ ಅಲ್ಲಿ ದೇವರಿಗೆ ಉಡಿಸಿರುವಂಥ ಸೀರೆಗಳನ್ನು ಈ ಥರ ವಾಶ್ ಮಾಡಿಬಿಟ್ಟು ಒಣಗಾಕಿರ್ತಾರೆ. ಆ್ಯಂಡ್ ಇಲ್ಲಿ ನೀವು ಸುತ್ತಮುತ್ತ ನೋಡಿದರೆ ದೇರ್ ಈಸ್ ಲಾಟ್ ಆ್ಯಂಡ್ ಲಾಟ್ ಆಫ್ ಸ್ಟೋರಿ. ಸೊ ಇಲ್ಲೊಂದು ದೊಡ್ಡ ಕಲ್ಲಿನ ಆ್ಯಕ್ಚುಲಿ ರಥ ಇದೆ, ವಿಚ್ ಈಸ್ ಗಿವನ್ ಆ್ಯಸ್ ಎ ಗಿಫ್ಟ್ ಬೈ ಅರೇಬಿಯನ್ ಕಿಂಗ್. ಸೊ ಅವರು ಇದನ್ನು ದೊಡ್ಡದು ಅಲ್ಲಿ ಇಟ್ಟಿದ್ದಾರೆ. ಸೊ ಅದನ್ನು ಅರೇಬಿಯನ್ ಕಿಂಗ್ ಆ್ಯಸ್ ಎ ಗಿಫ್ಟ್ ಇಲ್ಲಿಗೆ ಪಂಪ ಇದ್ದಾಗ ಕೊಟ್ಟಿದ್ದು ಅಂತ ದೇ ಬಿಲೀವ್. ಅದು ಶಿವರಾತ್ರಿಯಲ್ಲಿ ಮಾತ್ರ ಪೂಜೆ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನು ಅಂದರೆ ನೀವು ದೇವಸ್ಥಾನ ಎಂಟ್ರ್ ಆಗುವಾಗ ಅಲ್ಲಿ
ಒಂದು ಮಂಟಪ ಇದೆ, ಅಲ್ಲಿ ಶಿವ ಮತ್ತು ಪಾರ್ವತಿನ ಕೂರಿಸಿದ್ದಾರೆ. ಸೊ ದಟ್ ಈಸ್ ಕಾಲ್ಡ್ ಆ್ಯಸ್ ಎಂಥದ್ದು ತ್ರೈಲೋಕ ಮಂಟಪ ಅಂತ ಹೇಳ್ಬಿಟ್ಟು. ಸೊ ತ್ರೈಲೋಕ್ಯ ಮಂಟಪ ಅಂದರೆ ಅಲ್ಲಿ ಮೂರು ಲೋಕಗಳು ಒಂದು ಕಡೆ ಇದೆ ಅಂತ ಹೇಳ್ಬಿಟ್ಟು. ಸೊ ಪಾತಾಳ ಲೋಕ, ಮಧ್ಯಮ ಲೋಕ ಮತ್ತು ದೇವಲೋಕ ಮೂರು ಮಂಟಪದಲ್ಲಿ. ಸೊ ಇದಕ್ಕೆ ಆಚೆ ಕಡೆ ನೀವು ನೋಡ್ತಿರೋದು ದೊಡ್ಡ ಮರದ ತೇರು, ಅದು ಹಬ್ಬದಲ್ಲಿ ಮಾತ್ರ ತೆಗಿತಾರೆ. ಆ್ಯಂಡ್ ಇದೆಲ್ಲ ಅಂಗಡಿಗಳು ನಿಮಗೆ ನಾನೇ ಮೊದಲೇ ಹೇಳಿದೆ ಎಲ್ಲ ಸಿಗುತ್ತೆ ಆಲ್ಮೋಸ್ಟ್ ಪೂಜೆಗೆ ಬೇಕಾಗಿರೋದು. ಸೊ ಇಲ್ಲಿ ದೊಡ್ಡ ಹರಳಿ ಮರ ಇದೆ. ಸೊ ಹರಳಿ ಕಟ್ಟೆ ಅಂತ ಏನು ಹೇಳ್ತೀವಿ, ಅಲ್ಲಿ ದೇವರು ಸಹ ಇದೆ. ಹರಳಿ ಕಟ್ಟೆ ಪೂಜೆ ಎಲ್ಲ ಮಾಡಬೇಕಾದ್ರೆ ಇಲ್ಲಿಗೆ ಬಂದು ಮಾಡಬಹುದು. ಆ್ಯಂಡ್ ನೌ ವಿ ಆರ್ ಗೋಯಿಂಗ್ ಟುವರ್ಡ್ಸ್ ದ ಅದರ್ ಸೈಡ್, ಅಂದರೆ ದೇವಸ್ಥಾನದ ಆಪೋಸಿಟ್ ಸೈಡಲ್ಲಿ ಏನಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ನೀವು ನೋಡ್ಬೋದು ನಾಗರಕಲ್ಲು, ಎಲ್ಲ ಥರ ನಾಗರಕಲ್ಲನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಆ್ಯಕ್ಚುಲಿ ದೇವಸ್ಥಾನ ನೀವು ಹಿಂದೆ ನೋಡ್ತಿರೋದು. ಸೊ ಅದ್ರ ಆಪೋಸಿಟಲ್ಲಿ ನೀವು ಇದರ ಮುಂದೆ ಬಂದರೆ ಇದು ಚಿಕ್ಕದಾಗಿ ಪ್ಯಾಸೇಜ್ ಥರ ಇದೆ, ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಇದು ಕೆಳಗಡೆ ಬಂದರೆ ನೀವು ಸ್ಟೆಪ್ಸ್ ಇದೆ, ತುಂಬಾ ಸ್ಟೆಪ್ಸ್ ಇದೆ. ಸೊ ಇಳಿತಾ ಹೋದರೆ ಸೊ ಯು ಕ್ಯಾನ್ ಸೀ ದರ್, ಅದು ಏನು ಅಲ್ಲಿ ಕಾಣಿಸ್ತಾ ಇದೆ, ಅದು ವರದಾ ರಿವರ್ ಅಂತ ಹೇಳಿ. ಸೊ ಇದು ವರದಾ ಮೂಲ ಹುಟ್ಟಿ ಇದು ಥ್ರೂ ಔಟ್ ವೆಸ್ಟರ್ನ್ ಘಾಟ್ಸ್ ಇದು ಹರಿದು ಲಾಸ್ಟಿಗೆ ಸೆಂಟ್ರಲ್ ಡಿಸ್ಟ್ರಿಕ್ಟ್ ಆಫ್ ಕರ್ನಾಟಕಕ್ಕೆ ಬಂದು ಸೇರ್ಕೊಳುತ್ತೆ. ಆ್ಯಂಡ್ ಇಟ್ ಈಸ್ ಎ ವೆರಿ ಬಿಗ್ ರಿವರ್. ಈಗ ಮಳೆ ಕಮ್ಮಿ ಇರೋದ್ರಿಂದ ನಿಮಗೆ ಇಷ್ಟು ಕಾಣಿಸುತ್ತೆ, ಇಲ್ಲಾಂದರೆ ಯೂಶ್ವಲಿ ಅದು ಫುಲ್ ಮೇಲ್ ತನಕ ಬಂದಿರುತ್ತೆ. ಆ್ಯಂಡ್ ಅಲ್ಲಿ ಮೂರು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಕಲ್ಲನ್ನು. ಸೊ ಅದು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇಟ್ ಈಸ್ ದೇರ್ ಫ್ರಮ್ ವೆರಿ ವೆರಿ ಲಾಂಗ್ ಇಯರ್ಸ್. ಅದನ್ನು ಹಿಸ್ಟಾರಿಕಲ್ ಸಮ್ ಹಿಸ್ಟ್ರಿ ಇರಬಹುದು ಅದ್ರ ಸುತ್ತಮುತ್ತಲೂ, ನನಗಂತೂ ಗೊತ್ತಿಲ್ಲ. ಆ್ಯಂಡ್ ದಿಸ್ ಈಸ್ ದ ಪ್ಲೇಸ್, ಇಲ್ಲೂ ತುಂಬ ಚೆನ್ನಾಗಿದೆ. ನೀವು ಇಲ್ಲೂ ಬಂದುಬಿಟ್ಟು ಯು ಕ್ಯಾನ್ ಟೇಕ್ ಪಿಕ್ಚರ್ಸ್. ಆ್ಯಂಡ್ ಸ್ವಲ್ಪ ಕೆಳಗಡೆ ಆ ಥರ ಮಕ್ಕಳು ಹೋಗ್ತಾ ಇದಾರಲ್ಲ, ಆ ಥರ ಹೋದರೆ ನೀವು ರಿವರ್ ತನಕನೂ ಹೋಗ್ಬೋದು. ಅಲ್ಲಿ ಸ್ವಲ್ಪ ಗೊಚ್ಚ ಎಲ್ಲ ಇತ್ತು, ಸೊ ನಾನಂತೂ ಹೋಗಲಿಲ್ಲ, ಬಟ್ ಮಕ್ಕಳು ಹೋಗಿ ಅಲ್ಲೆಲ್ಲ ನೋಡಿದರು. ಬಟ್ ಯು ಶುಡ್ ಬಿ ವೆರಿ ಕೇರ್ಫುಲ್, ಯಾಕಂದರೆ ದೀಪ ಇದೆ, ಸಮ್ಟೈಮ್ಸ್ ಕ್ರೊಕೊಡೈಲ್ಸ್ ಎಲ್ಲ ಇರುತ್ತೆ ಅಂತ ಹೇಳಿದರು ಮಳೆಗಾಲ ತುಂಬ ಇದ್ದಾಗ. ಸೊ ನೀವೇನಾದರೂ ಆ ಕಡೆ ಹೋದರೆ ಇಟ್ ಈಸ್ ಬೆಟರ್ ನಾಟ್ ಟು ಗೆಟ್ ಇನ್ ಟು ದ್ಯಾಟ್, ಅಲ್ಲಿ ಇಳಿಯೋದು ಅಥವಾ ಎಲ್ಲ ಮಾಡೋದು ಸೇಫ್ ಅಲ್ಲ. ಸೊ ಇದು ನೀವು ವರದಾ ರಿವರ್ ಅನ್ನು ನೋಡಬಹುದು. ಬಟ್ ಫೋಟೋಶೂಟ್ಸ್ ಮಾಡ್ಕೊಳೋಕ್ಕೆ ಅಥವಾ ಫೋಟೋಸ್ ತೆಕ್ಕೊಳೋಕ್ಕೆ ಅಥವಾ ಸುಮ್ಮನೆ ಕೂತ್ಕೊಂಡು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಇಲ್ಲೂ ಒಂದು ಲಿಂಗು ಇದೆ, ಆ್ಯಂಡ್ ಎರಡು ಸ್ಟೋನ್ಸ್ ಮೇಲೆ ಏನೇನೋ ಪಿಕ್ಚರ್ಸ್ ಎಲ್ಲ ಇದೆ. ಸೊ ನನಗಂತೂ ಅದು ಏನಂತ ಗೊತ್ತಿಲ್ಲ. ತುಂಬ ಹಿಸ್ಟ್ರಿ ಬೇಕಂದರೆ ಯು ಹ್ಯಾವ್ ಟು ಗೂಗಲ್ ಇಟ್ ಆರ್ ಯು ಹ್ಯಾವ್ ಟು ಸ್ಟಡಿ ದ ಬುಕ್ಸ್. ಸೊ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು, ಆ್ಯಂಡ್ ಕಾಲೆಲ್ಲ ಫುಲ್ ಗಲೀಜಾಯಿತು. ಸೊ ದೇ ಆರ್ ಲೈಕ್ ಹೆಂಗೆ ತೊಳೆಯೋದು ಅಂತ. ಸೊ ನನ್ನ ಹಸ್ಬೆಂಡ್ ಅಲ್ಲಿಂದನೇ ನಿಂತುಕೊಂಡು ಫೋಟೋಶೂಟ್ ಮಾಡ್ತಿದ್ರು, ಬಿಕಾಸ್ ಲಾಟ್ ಆಫ್ ಸ್ಟೆಪ್ಸ್ ಅದೆ. ಸೊ ಹತ್ತದು ಇಳಿಯೋದೇನೋ ಈಸಿಯಾಗಿ ಸ್ವಲ್ಪ ಇಳಿಬೋದು, ಬಟ್ ಹತ್ತದು ತುಂಬಾ ಕಷ್ಟ. ಬಟ್ ಸಂಹವ್ ನಾನು ಮಕ್ಕಳು ಅಷ್ಟು ಕ್ಲೋಸ್ ಹೋಗಿದ್ರಲ್ಲ, ಸೊ ಐ ವಾಸ್ ಕೇರ್ಡ್. ಸೊ ಅವರಿಂದ ಹಿಂದೆ ನಾನು ಇಷ್ಟು ಇಳಿದಿದ್ದೆ, ಬಟ್ ಹಬಿ ಜಸ್ಟ್ ಸ್ಟುಡ್ ದೇರ್, ಅವರು ಅಲ್ಲಿಂದನೇ ಫೋಟೋಸ್ ತೆಕ್ಕೊಂಡ್ರು. ಸೊ ಇಟ್ ವಾಸ್ ವೆರಿ ನೈಸ್ ಪ್ಲೇಸ್. ಆ್ಯಂಡ್ ಬನವಾಸಿನ ಒಂದ್ಸತಿ ಆದರೂ ನೀವು ಕರ್ನಾಟಕದಲ್ಲಿದ್ದರೆ ಖಂಡಿತ ವಿಸಿಟ್ ಮಾಡಿ. ಇಟ್ ಈಸ್ ಎ ವೆರಿ ಬ್ಯೂಟಿಫುಲ್ ಪ್ಲೇಸ್. ಆ್ಯಂಡ್ ಸ್ವಲ್ಪ ಹಿಸ್ಟ್ರಿ ತಿಳ್ಕೊಂಡು ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೂ ಹಿಸ್ಟ್ರಿ ಬಗ್ಗೆ ಗೊತ್ತಾಗಬೇಕಂದ್ರೆ ನೀವಲ್ಲಿ ಕೇಳಿದರೆ ದೇ ವಿಲ್ ಎಕ್ಸ್ಪ್ಲೈನ್. ಸೊ ದಿಸ್ ಇಸ್ ಬನವಾಸಿ. ಈಗ ಅನ್ನಿಸ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಗೈಸ್.